ಎಲ್ರಿಗೂ ನಮಸ್ಕಾರ. ಕಗ್ಗಬಿಂಬ ಮನೋಮಗ್ಗದ ಇಂದಿನ ಕಗ್ಗ ಹೀಗಿದೆ. ಮನದಿಂದ ಮನಕ್ಕೆ ಪಾರುವುದು ಬಾಳಿ ನುರಿಯ ಕಿಡಿ, ಮನೆಯಿಂದ ಮನೆಗಲೆವ ಗಾಳಿ ಹೊಗೆಯಂತೆ, ಮನುಜರ ಪರಸ್ಪರೋದ್ರೇಕ ಜಗದ ವಿಲಾಸ, ಮನವೇ ಪರಮಾದ್ಭುತವೋ ಮಂಕುತಿಮ್ಮ. ಈ ಒಂದು ಕಗ್ಗದಲ್ಲಿ ಗುಂಡಪ್ಪನವರು ಒಂದು ಒಳ್ಳೆಯ ಒಂದು ಸಂದೇಶ ಕೊಡ್ತಾರೆ ನಮಗೆಲ್ಲ. ನಮ್ಮ ಮನಸ್ಸು, ನಮ್ಮ ಚಿತ್ತ ಹೇಗೆ ಅಂತಂದರೆ, ಒಂದು ಮನೆಯ ಹೊಗೆಗೂಡಿನಿಂದ ಪಕ್ಕದ ಮನೆಯಲ್ಲಿರುವ ಒಂದು ಹುಲ್ಲಿನ ಹಾಸಿಗೆಯ ಮನೆಯ ಮೇಲೆ ಆ ಒಂದು ಕಿಡಿ ಹೋಗಿ ಬಿದ್ದಾಗ ಆ ಮನೆ ಹೇಗೆ ದಗದಗ ಹತ್ಕೊಂಡು ಉರಿಯುತ್ತೋ, ಹಾಗೆ ನಮ್ಮ ಮನಸ್ಸಿನಿಂದ ಇನ್ನೊಂದು ಮನಸ್ಸಿಗೆ ಒಂದು ಕಿಡಿ ಹಾರುತ್ತೆ ಗಾಳಿಯ ಮೂಲಕ. ಸೊ ದಟ್ ಈಸ್ ಹೌ ದ ಸಿಚುವೇಶನ್ ಆರ್ ದ ಕೈಂಡ್ ಆಫ್ ಇನ್ಫಾರ್ಮೇಷನ್ ವಿಚ್ ಪ್ರಾಪಗೇಟ್ಸ್ ಫ್ರಮ್ ಒನ್ ಮೈಂಡ್ ಸೆಟ್ ಟು ದಿ ಅನದರ್ ಮೈಂಡ್ ಸೆಟ್ ಆರ್ ಫ್ರಮ್ ಪೀಪಲ್, ವರ್ಡ್ ಆಫ್ ಮೌತ್ ಅಂತ ಏನು ಕರಿತೇವೆ, ಆ ಥರ ಒಂದು ಒಬ್ಬ ಮನುಷ್ಯನಿಂದ ಇನ್ನೊಂದು ಮನುಷ್ಯನಿಗೆ ಅದು ನಾನಾ ಥರದಲ್ಲಿ ಹಾರು ಹೋಗ್ತಾ ಇರುತ್ತೆ. ಮನೆಯಿಂದ ಮನೆ ಗಲೆವ ಗಾಳಿ ಹೊಗೆಯಂತೆ, ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೇಗೆ ಇನ್ಫಾರ್ಮೇಷನ್ ಟ್ರಾನ್ಸ್ಫರ್ ಆಗುತ್ತೆ ಅಥವಾ ಒಂದು ಹರಡುತ್ತೆ ಅನ್ನೋದನ್ನು ಗುಂಡಪ್ಪನವರು ಇದರಲ್ಲಿ ಹೇಳ್ತಾರೆ. ಮನುಜರ ಪರಸ್ಪರೋದ್ರೇಕ ಜಗದ ವಿಲಾಸ, ಇದು ವಿಲಾಸ ಅಂತಂದರೆ ಈ ಒಂದು ಸೈಕಲ್ಲೇ ಹೀಗೆ, ಒಂದು ಒಬ್ಬ ಮನುಷ್ಯನ ಉದ್ರೇಕ ಇನ್ನೊಬ್ಬ ಮನುಷ್ಯನಿಗೆ ಒಂದು ಹಸ್ತಾಂತರ ಆಗುವಂಥದ್ದು. ದ ವೇ ವಿಸ್ತಾರ, ಒಂದು ಕಂಟಿನ್ಯೂಟಿ, ಒಂದು ಎಕ್ಸ್ಪ್ಯಾನ್ಷನ್ ಹೇಗಾಗುತ್ತೆ ಈ ಒಂದು ಒಂದು ಕಿಡಿ, ಒಂದು ಕಿಚ್ಚು, ಒಂದು ಕೆಟ್ಟತನ ಅನ್ನೋದು ಒಬ್ಬ ಮನುಷ್ಯನಿಂದ ಇನ್ನೊಂದು ಮನುಷ್ಯ ಹೇಗೆ ಎಕ್ಸ್ಪ್ಯಾನ್ಷನ್ ಆಗುತ್ತೆ, ಪ್ರಪೋಗೇಟ್ ಆಗುತ್ತೆ, ಇದಕ್ಕೆಲ್ಲ ಕಾರಣನೇ ಮನಸ್ಸು. ಅದೇ ಒಂದು ಪರಮ ಅದ್ಭುತವಾದ ಒಂದು ಕಾಂಟೆಂಟ್, ಒಂದು ಸೆಲ್ಫ್ ಕಾಂಟೆಂಟ್, ಅಥವಾ ಒಂದು ಏನು ಹೇಳ್ಬೋದು ಅದಕ್ಕೆ, ಅದೊಂದು ವಸ್ತು ಅನ್ನೋದನ್ನು ಗುಂಡಪ್ಪನವರು ನಮಗೆಲ್ಲ ಇಲ್ಲಿ ಸಂದೇಶ ಕೊಡ್ತಿದ್ದಾರೆ. ಧನ್ಯವಾದಗಳು.